ಅವ್ವ ತಾಯಿ ರಮೇಶ್ವರಿ, ನಿನ್ನ ಕರುಣೆ ಪ್ರೀತಿ ಅನುಕಂಪ ಸದಾ ನನ್ನ ಮೇಲೆ ಹಿಂಗೆ ಇರಲವ. ಸದಾ ಕಾಲಕ್ಕೂ ನಾನು ಹೊಟ್ಟೆ ತುಂಬಿಸ್ತಾನೇ ಇರವ. ನಮ್ಮ ಏಳು ಏಳು ಜನ್ಮದಲ್ಲೂ ನಿನ್ನ ಆಶೀರ್ವಾದ ನನ್ನ ಮೇಲೆ ಸದಾ ಹಿಂಗೆ ಇರಲಿ ತಾಯಿ ನಮ್ಮವ್ವ. ಆಹಾ, ಏನು ಘಮ ಘಮ ಅಂತೈತಪ್ಪ. ಅಣ್ಣರೇ, ಇನ್ನೇನಾದರೂ ಬೇಕೇನ್ರಿ? ನಾನು ಬೇರೆ ಕಡೆ ಹೋಗ್ಲಾ? ಹೋಗಮ್ಮರಯ್ಯ ಹೋಗು. ಈಗ ಕೊಟ್ಟಿದೆಯಲ್ಲ ಸಾಕು, ಮತ್ತೇನಾದರೂ ಇದ್ದರೆ ನಾವು ಕರಿತೀವಿ, ಹೋಗು. ಏನೋ ಬಲೆ ಹುಚ್ಚ, ಇಷ್ಟೊಂದು ಕುಡಿತಾ ಇದೆಯಾ? ಏನು ವಿಷಯ? ಅಯ್ಯೋ ಯಜಮಾನ್ರೆ, ನನಗೆ ಲವ್ ಫೇಲ್ಯೂರ್ ಆಗ್ಬಿಟ್ಟೈತೆ ಯಜಮಾನ್ರೇ, ಲವ್ ಫೇಲ್ಯೂರ್ ಆಗ್ಬಿಟ್ಟೈತೆ. ಏನು ಮಾಡಲಿ ಹೇಳ್ರಿ ನಾನು ತಾನೆ. ಏನಾಯ್ತಪ್ಪ ಅಂಥದ್ದು ನಿನಗೆ? ಅಣ್ಣ, ನೀನು ನನ್ನೇ ಕರೆದಿಲ್ಲ, ನಾನು ಬಿಟ್ಟೆ ಬಂದ್ಬಿಟ್ಟಿದ್ಯಾ? ನೀನು ಇಂಥದಕ್ಕೆಲ್ಲ ಒಳ್ಳೆ ಕರೆಯೋಕ್ಕೆಲ್ಲ ನಮ್ಮನ್ನು ನೆನೆಸ್ಕೊಳ್ಳೋದೇ ಇಲ್ಲಪ್ಪ. ಭಾಳ ಬೇಜಾರಾಗುತ್ತೆ ಹೋಗೋಣ ನನಗೆ. ನೋಡಿ, ನೀನು ಕರೀಲಿಲ್ಲ ಅಂತ ನಾನೇ ಬರಬೇಕಾಯ್ತು ಈಗ. ಅಯ್ಯೋ ಮುಳ್ಳಂದಿ ನನ್ನ ಮಗನೇ, ನೀನೇನು ಕರಿಬೇಕಾ? ಕರಿದಿದ್ರು ಬರ್ತೀಯಾ? ನೀನೊಂಥರ ನಾಯಿ ನಾಯಿ ಜಾತಿನೂ ಅವ್ನು ನೀನು. ನೀನೇನು ಕರಿಯೋದು ಬೇಡ, ವಾಸನೆ ಹಿಡ್ಕೊಂಡು ಹಂಗೆ ಬಂದು ಬಿಡ್ತೀಯ. ಬಾ ಕುತ್ಕೋ ಬಾ. ಕೊಡೋಣ ಇಲ್ಲಿ, ನೀನು ಕುಡ್ದಿದ್ದು ಸಾಕು, ಇನ್ನೂ ಎಷ್ಟು ಕುಡಿತೀಯ? ಅಣ್ಣ ಅಣ್ಣ, ನೀನು ನನ್ನ ಪಾಲಿನ ದೇವರು ಕಣಣ್ಣ, ನನ್ನ ಪಾಲಿನ ದೇವರು. ಹೊಟ್ಟೆ ತುಂಬ ಕುಡಿಸ್ತೀಯ, ಹೊಟ್ಟೆ ತುಂಬ ತಿನ್ನಿಸ್ತೀಯ ಅಣ್ಣ. ನೀನು ದೇವರು ಕಣಣ್ಣ, ನೀನು ದೇವರು. ಏಯ್ ಸಾಕು ಕುತ್ಕೊಳ್ಳೋ, ಅಲ್ಲೇ ಮೈ ಮೇಲೆ ಬರ್ತಾನೆ ನನಗೆ, ಕುತ್ಕೊಳ್ಳೋ. ಮುಳ್ಳಂದಿ, ಹೋಗೋ ಕಡೆ. ಅವನಿಗೇನೋ ಲವ್ ಫೇಲ್ಯೂರ್ ಆಗೈತೆ ಅಂತ ಅವ್ನು ಕುಡಿತಾವನೆ, ಇವನು ಅವನ ಮೇಲೆ ಬೀಳೋಕೆ ಹೋಯ್ತಾವನೆ. ಕುತ್ಕೊಳ್ಳೋ ಒಂದತ್ರ. ಹೌದು ದೊಡ್ಡೋರೇ, ನಮ್ಮಣ್ಣ ಲವ್ ಫೇಲ್ಯೂರ್ ಆಗೋಗ್ಬಿಟ್ಟೈತೆ ಪಾಪ. ಅದಕ್ಕೆ ಅವ್ರ ಕಷ್ಟದಲ್ಲಿ ನಾನು ಪಾಲು ತಗೊಳ್ಳೋಣ ಅಂತ ನಾನು ಎಣ್ಣೆ ಹೊಡಿಯೋಕ್ಕೆ ಬಂದಿದ್ದೀನಿ. ಅಣ್ಣ, ನಿನ್ನ ಕಷ್ಟ ಎಲ್ಲ ನಂದೇ ಕಣಣ್ಣ. ಆದರೂ ಅಣ್ಣ, ಅವಳು ಹಿಂಗೆ ಹೊಡಿಬಾರ್ದಾಗಿತ್ತಣ್ಣ ನಿನಗೆ. ಏನ ಬಲೆ ಹುಚ್ಚಂಗೆ ಹಿಡ್ಕೊಂಡು ಹೊಡೆದು ಬಿಟ್ಲ? ಅಯ್ಯೋ ಅಯ್ಯೋ ದಾಸಣ್ಣ, ಹೆಂಗೆ ಹೊಡೆದ್ಲು ಗೊತ್ತಾ? ಅಯ್ಯೋ, ನೋಡ್ಬೇಕಿತ್ತು ನೀವು. ಏಯ್ ಸುಮ್ನಿರೋ, ಏನು ಮಾತಾಡ್ತಾ ಇದೆಯೋ? ಹೋಗೋ, ಎದ್ದೋಗೋ ಇಲ್ಲಿಂದ ಮೊದಲು. ಸುಮ್ಮನಿರಣ. ನೀನು ಇಷ್ಟಪಡ್ತಾ ಇರೋ ಹುಡುಗಿ ಎಷ್ಟು ಶಕ್ತಿವಂತೆ ಅಂತ ಇವ್ರಿಗೆಲ್ಲ ಗೊತ್ತಾಗಬೇಕು. ಆವಾಗಲೇ ಇವರೆಲ್ಲ ಇವ್ರ ಹೆಂಡತಿದಿರನ್ನ ಹಿಡ್ತದಲ್ಲಿ ಹಿಡ್ಕೊಳ್ಳೋದು. ಇರೋಣ, ಹೇಳ್ತೀನಿ, ನಮ್ಮ ಅದಕ್ಕೆ ಗುಣಗಾನ ಮಾಡ್ತೀನಿ, ಸುಮ್ಮನಿರೋಣ. ಏಯ್ ಹೇಳೋ, ಏನಾಯ್ತೋ? ಅದು ನಮ್ಮ ಬಲೆ ಹುಚ್ಚನ್ನು ಹೊಡೆದಿದ್ದಾಳೆ ಅಂತಂದ್ರೆ ಅವಳು ನಾನಂತೂ ಸುಮ್ಮನೆ ಬಿಡಲ್ಲ. ಏನಾಗೈತೆ ಹೇಳೋ? ಬಿದ್ದೈತೆ ಬಿದ್ದೈತೆ ನಮ್ಮಣ್ಣಂಗೆ ಓದೆ ಬಿದ್ದೈತೆ, ನಮ್ಮಣ್ಣಂಗೆ ಓದೆ ಬಿದ್ದೈತೆ. ಸೋಪು ಇಲ್ಲದೆ, ಶಾಂಪು ಇಲ್ಲದೆ, ನೀರು ಇಲ್ಲದೆ, ಏನೂ ಇಲ್ಲದೆ ಎತ್ತೆತ್ತು ಒಗ್ದಿದ್ದೆ, ಜಾಡ್ಸಿ ಒದ್ದಿದ್ದೆ. ಬಿದ್ದೈತೆ ಬಿದ್ದೈತೆ ನಮ್ಮಣ್ಣಂಗೆ ಓದೆ ಬಿದ್ದೈತೆ, ಸರಿಯಾಗಿ ಓದೆ ಬಿದ್ದೈತೆ. ಏನೋ ಇದು ಹುಚ್ಚ ನಿನ್ನ ಕತೆ? ಯಾಕೆ ಬೇಕು ನಿನಗಿದೆಲ್ಲ? ತೆಪ್ಪಗೆ ಯಾರಾದರೂ ಚೆನ್ನಾಗಿರೋ ಹುಡುಗಿ ನೋಡಿ ಮದುವೆ ಆಗಿರೋದಲ್ವಾ? ಈ ಹೆಂಗಸ್ರಿಂದ ಹೋಗ್ತೀಯ, ಒದಿಸ್ಕೊಂಬರ್ತೀಯ. ಅಥವಾ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೋಡಪ್ಪ ಹುಚ್ಚ, ನಿನಗೆ ನನ್ನ ಅನುಭವದಲ್ಲಿ ಒಂದು ಮಾತು ಹೇಳ್ತೀನಿ. ಹೆಣ್ಣು ಹೊನ್ನು ಮಣ್ಣು ಇವೆಲ್ಲ ನಮ್ಮ ಹಣೆ ಬರದಲ್ಲಿದ್ದರೆ ತಾನಾಗೇ ಒಲಿತವೆ, ಇಲ್ವಾ ತಾನಾಗೆ ಒದ್ದೊಯ್ತವೆ. ನೀನು ಯಾಕೆ ತಲೆ ಕೆಡಿಸ್ಕೊತೀಯ? ಜಾಸ್ತಿ ಕುಡ್ದು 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 ನಿನ್ನ ಕಿಡ್ನಿನ ಫೇಲ್ ಮಾಡ್ಕೋಬೇಡ. ಸುಮ್ಮನೆ ಎದ್ದೋಗಿ ಮಲ್ಕೋ. ಈ ದಾಸಪ್ಪ, ಕೇಳೋ ವಿಷಯನೇ ಮರ್ತ್ಬಿಟ್ಟೆ ನೋಡು ನಾನು. ಈ ನಾಟಕ ಎಲ್ಲಿ ತನಕ ಬಂತು? ಏನಾಯ್ತು? ಚೆನ್ನಾಗಿ ಕಲ್ತಿದ್ದೀರಾ ಎಲ್ಲ? ನಾಳೆ ಎಲ್ಲರೂ ನಾಟಕ ಮಾಡೋಕ್ಕೆ ತಯಾರಾಗಿದ್ದೀರಾ? ಏನು ಕತೆ? ಓ ಸೂಪರು, ನೋಡ್ತಾ ಇರು ನಾಳೆ ನಮ್ಮ ನಾಟಕ ಹೆಂಗಾಗುತ್ತೆ ಅಂತ. ದಾಸಣ್ಣ, ಆದರೆ ನನಗೆ ಅಷ್ಟು ಜನದ ಮುಂದೆ ನಾಟಕ ಮಾಡೋಕ್ಕೆ ಒಂದು ಸ್ವಲ್ಪ ಭಯ ಆಗ್ತೈತಣ್ಣ. ಏನು ಮಾಡೋದು? ನನ್ನ ಮಗನೇ, ಭಯ ನನಗೂ ಐತೆ. ನಾಳೆ ನಾಟಕ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಬಂದೆಲ್ಲ ಒಂದು ರೌಂಡು ಹಾಕೊಂಡು ಹೋಗ್ಬಿಡೋಣ. ನಮ್ಮನ್ನು ನೋಡೆಲ್ಲ ಎದುರ್ಬೇಕು, ಹಂಗಾಗ್ಬೇಕು ನಾಟಕ. ರಾಜನ ದರ್ಬಾರಲ್ಲಿ ನಮ್ಮದೇ ದರ್ಬಾರ್ ಆಗ್ಬೇಕು. ಏನಂತೀಯ? ಸುತ್ತಮುತ್ತಿನ ಊರವ್ರು ಎಲ್ಲರೂ ಬರ್ತಾರಪ್ಪ, ನಾಟಕ ಚೆನ್ನಾಗಿ ಮಾಡ್ರಿ. ನಾನು ಹೆಂಗೆ ನೀವು ನಿಮ್ಮಂಗಿದ್ದಾಗ ಈ ಊರಿನ ಮರ್ಯಾದಿನ ಉಳಿಸಿದ್ದೀನಿ, ನೀವು ಹಂಗೆ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು. ನಿಮ್ಮ ವಯಸ್ಸಲ್ಲಿ ನಾನು ನಾಟಕ ಮಾಡ್ತಾ ಇದ್ರೆ ಅಕ್ಕಪಕ್ಕದ ಊರವರೆಲ್ಲ ಹೆಂಗಸರು ನನ್ನ ನೋಡೋಕ್ಕೆ ಬರೋರು. ಹಂಗೆ ಮಾಡ್ತಿದ್ದೆ ನಾಟಕನ. ಕೊಲ್ಲಲೇ ಪಾಂಡು ಕುಮಾರರೋ. ಓ ಗುರುಗಳೇ,
ಅಲ್ಲೇ ನಿಲ್ಲಿಸ್ರಿ, ಉಸಿರುಗಿಸು ಸಿಕ್ಕೊಂಬಿಟ್ಟತ್ತ ಆಮೇಲೆ. ಸರಿನಪ್ಪ, ನಾನೀಗ ಮನೆಗೆ ಹೋಗ್ತೀನಿ. ಇಲ್ಲೇ ಇದ್ರೆ ಕಲ್ತಿರೋ ನಾಟಕನೂ ಮರ್ತೋಗುತ್ತೆ ನನಗೆ. ಬರ್ಲಾ? ನಡೀರಿ ನಡೀರಿ, ನೀವು ಒತ್ತಾಗೈತೆ, ಹೋಗಿ ಮಲ್ಕೋ ಹೋಗ್ರಿ. ಬೆಳಿಗ್ಗೆ ಬೇಗ ಇದ್ದು ಎಲ್ಲರೂ ಅಲ್ಲಿ ನಾಟಕದ ಹತ್ರ ಬಂದ್ಬಿಡ್ರಿ. ಒಂದು ಸ್ವಲ್ಪ ಎಲ್ಲ ಅಲಂಕಾರ ಮಾಡೋದಿರುತ್ತೆ, ಆಯ್ತಾ? ಬೇಗ ಬರ್ರಿ. ಎಲ್ಲೋದ್ರು ಇವರು? ಇಷ್ಟೊತ್ತಾದರೂ ಬರೋದಿಲ್ಲ. ಇನ್ನೂ ಆ ಸರಾಯಿ ಕುಡ್ಕೊಂಡು ಅಲ್ಲೇ ಕೂತಿದ್ದಾರೋ ಏನೋ. ಎಷ್ಟೋ ತನಕ ಕಾಯ್ತಾ ಇದ್ದೀನಿ, ಅತ್ತೆನೂ ಇಲ್ಲ ಏನಿಲ್ಲ ಮನೇಲಿ, ಮಕ್ಳು ಕರ್ಕೊಂಡು ಒಬ್ಬಳೇ ಇರ್ತಾಳೆ ಅನ್ನಲ್ಲ. ಇಷ್ಟೊತ್ತಾದರೂ ಬರಲ್ಲಲ್ಲ ಇವರು. ಎಲ್ಲಾದರೂ ಕುಡ್ದು ಬಿದ್ದುಬಿಟ್ರಾ ಏನು? ಒಂದು ಗೊತ್ತಾಗ್ತಾ ಇಲ್ವಲ್ಲ. ಏಯ್ ಅಚ್ಚ ಅಚ್ಚ, ಇಲ್ಲೇ ಮಲ್ಕೊಂಡೈತಿ ಇದು. ಅಚ್ಚ, ಅಯ್ಯೋ ಬಂದ್ರೆ ಅನ್ಸುತ್ತೆ. ಸದ್ಯ ಈಗಲಾರ ಬಂದ್ರಲ್ಲ. ನಾನು ಎಷ್ಟೊತ್ತಾಗ್ಬಿಡ್ತು ಅಂತ ಗಾಬರಿ ಆಗ್ಬಿಟ್ಟಿತ್ತು ನನಗೆ. ರೀ, ಅಲ್ಲಿ ಯಾಕೆ ನಿಂತಿದ್ದೀರಾ? ಬರ್ರಿ ಒಳಗೆ. ಅಯ್ಯೋ ಅಯ್ಯೋ, ಅದು ನಾಯಿ ಕಣ್ರಿ, ಅದ್ರ ಹತ್ರ ಯಾಕೆ ಮಲ್ಕೋತಿದ್ದೀರಾ? ಎದ್ದು ಬರ್ರಿ ಒಳಗೆ. ಅಯ್ಯೋ ಎಷ್ಟೊಂದು ಕುಡಿದು ಬಿಟ್ಟಿದಾರಲ್ಲ. ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ, ಇಲ್ಲಿ ನಿಧಾನಕ್ಕೆ ಬರ್ರಿ. ಏಯ್, ನನ್ಗೇನ್ ನಾಯಿ ಯಾವುದು ಜಗಲಿ ಯಾವುದು ಅಂತ ಗೊತ್ತಾಗಲ್ವೇನೆ? ಯಾವಳು ನನಗೆ ಹೇಳ್ತಾಳೆ. ನಮ್ಮಮ್ಮ ಎಲ್ಲಿ? ಅತ್ತೆಯವ್ರನ್ನ ನೀವೇ ಬೆಳಿಗ್ಗೆ ಕರ್ಕೊಂಡೋಗಿ ಬಸ್ ಹತ್ತಿಸ್ ಬಂದ್ರಲ್ರಿ, ನಿಮ್ಮ ತಂಗಿನ ಕರ್ಕೊಂಬ ಅಂತ ಹೇಳಿ ಕಳ್ಸಿದ್ರಿ. ಅಲ್ಲ, ಮರ್ತೇ ಬಿಟ್ಟಿದ್ದೆ. ಹಾಂ ಸರಿ, ಜರ್ಗ ಕಡೆ ಕಂಬ ನಿಂತಂಗೆ ನಿಂತಿದೆಯಲ್ಲ, ಒಳ್ಳೆ ಜರ್ಗೋ. ತಿಂದು ತಿಂದು ಆನೆ ಆಗಿದ್ದಾಳ ಹಂಗೆ. ಜರ್ಗೆ. ಊಟ ಮಾಡಿ ಬರ್ರಿ, ಹಂಗೆ ಮಲ್ಕೋತೀರಾ? ನನಗೇನು ಊಟ ಬೇಡ, ಹೊಟ್ಟೆ ತುಂಬ ಹೋಗಿದೆ. ನೀನು ತಿನ್ನೋದಿದ್ರೆ ತಿನ್ನು, ಇಲ್ಲ ಬಿತ್ಕೋ. ಜರ್ಗೀಗ ನಾನೀಗ ನೋಡು ಮತ್ತೀಗ. ರೀ, ಊಟ ಮಾಡಿ ಮಲ್ಕೊಳ್ರಿ, ಹಂಗೆ ಮಲ್ಕೋಬೇಡ್ರಿ ಕಣ್ರಿ. ಬೆಳಿಗ್ಗೆ ನಾಟಕ ಇದೆ, ನಾಟಕಕ್ಕೆ ಹೋಗ್ಬೇಕು ನಾನು ಬೇಗ ಮಲ್ಕೊಂಡು ಬೇಗ ಎದ್ದಬೇಕು. ಬೆಳಿಗ್ಗೆ ತಡ ಮಾಡಿ ಎದ್ದರೆ ನನ್ನ ಮುಖದಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ ಇವನಿಗೆ ನಾಟಕ ಮಾಡೋಷ್ಟು ಕೆಪಾಸಿಟಿ ಇಲ್ಲ ಅಂತ. ಹ್ಞೂ ರೀ, ಸ್ವಲ್ಪ ಊಟ ಮಾಡಿ ಮಲ್ಕೊಂಡಿದ್ರೆ ಚೆನ್ನಾಗಿತ್ತು. ರೀ, ಮತ್ತೆ ಮನೇಲಿ ಅಕ್ಕಿ ಖಾಲಿ ಆಗಿತ್ತು, ಒಂದು ಸ್ವಲ್ಪ ದುಡ್ಡಿದ್ರೆ ಕೊಡ್ತೀರಾ? ಬೆಳಿಗ್ಗೆ ಅಕ್ಕಿನೇ ಇಲ್ಲ ತರಕ್ಕೆ. ಏನೋ ಅಕ್ಕಿನ? ಏನು ಅವ್ವ ಮಕ್ಕಳು ದನ ತಿಂದಂಗೆ ತಿಂತಿರಲ್ಲ ಯಾವಾಗಲೂ. ಯಪ್ಪ ದೇವ್ರೇ, ನಿಮ್ಮ ಅವ್ವ ಲಕ್ಷ್ಮೀ ದೇವವ್ವ ಏನಂತ ಕಟ್ಬಿಟ್ಲೆ ನನಗೆ. ತಿನ್ನೋದು ತಿನ್ನೋದು ತಿನ್ನೋದು, ಇನ್ನೇನು ಕೇಳಬೇಡ. ಜರ್ಗ ಕಡೆ ನಾನೋಗಿ ಮಲ್ಕೋಬೇಕು. ದುಡ್ಡು ಗಿಡ್ಡು ಅಂದರೆ ಜಾಡ್ಸಿ ಒದ್ಬಿಡ್ತೀನಿ ಹಂಗೆ. ರೀ, ಬೆಳಿಗ್ಗೆ ಮಕ್ಳು ಊಟಕ್ಕೆ ಏನು ಇಲ್ಲ ಕಣ್ರಿ, ಒಂದು ಸ್ವಲ್ಪ ದುಡ್ಡಿದ್ರೆ ಕೊಡ್ರಿ. ಏನೋ ದುಡ್ಡು ಬೇಕಾ? ತಗೋ. ಯಾಕ್ರಿ ಹೊಡಿತೀರಾ ಹಂಗೆ? ಒಂದೇ ಸಲ ಸಾಯಿಸ್ಬಿಡ್ರಿ ಎತ್ಲಾಗೆ. ನಮ್ಮ ಮನೆ ಬರೋನೇ ಸರಿ ಇಲ್ಲ. ಯಾವಾಗ ನೋಡಿದ್ರು ಏನು ಕೇಳಿದ್ರು ಬರೀ ಕುಡ್ದು ಕುಡ್ದು ಎಲ್ಲ ದುಡ್ಡು ಖಾಲಿ ಮಾಡ್ತೀರಾ. ಮಕ್ಕಳು ಏನು ಕೇಳಿದ್ರು 1 ರೂಪಾಯಿ ಕೊಡಲ್ಲ ನೀವು ನನ್ನ ಕೈಯಲ್ಲಿ. ಹೆಂಗೆ ಜೀವನ ಮಾಡ್ಬೇಕ್ರಿ ನಾನು ತಾನೇ? ದೇವ್ರದ್ದು ಏನಂತ ಹಣೆ ಬರ ಬರೆದ್ಬಿಟ್ಟಿದ್ದಾನೋ ಏನೋ ನನಗಂತೂ. ಏಯ್, ಇನ್ನೂ ಮಾತಾಡ್ತೀಯ ನಂಗೆ? ಅಮ್ಮ, ಅಯ್ಯೋ, ಬೇಕೇನೆ ದುಡ್ಡು ಬೇಕೇನೆ ಇನ್ನು ನಿನಗೆ? ಹಾಲು ಮಾರಿದ್ದೆಲ್ಲ ಏನೇ ಮಾಡ್ತೀಯ ನೀನು? ದುಡ್ಡು ದುಡ್ಡು ಅಂತಾಳ ಹಂಗೆ. ಇನ್ನೊಂದ್ಸಲ ದುಡ್ಡು ಕೇಳಿದ್ರೆ ಸಾಯಿಸೇ ಬಿಡ್ತೀನಿ ನಿನ್ನ. ಎಂತ ಕುಡ್ಕೊಂಡನ್ ಕೊಟ್ಬಿಟ್ಟಪ್ಪ ದೇವ್ರೆ ನನಗೆ ನೀನು. ಊಟನೇ ಮಾಡಲಿಲ್ಲ ನೋಡೋರು, ಹಂಗೆ ಹೋಗಿ ಮಲ್ಕೋತಿದ್ದಾರೆ. ಕುಡ್ದು ಕುಡ್ದು ಊಟ ಮಾಡ್ದಂಗೆ ಮಲ್ಕೊಂಡ್ರೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡಬೇಕು? ಈಗ ಅವರೇ ಊಟ ಮಾಡಿಲ್ಲ, ನಾನು ಊಟ ಮಾಡೋಕ್ಕಾಗುತ್ತಾ? ಇರಲಿ ಬಿಡು, ಇದೇನು ಹೊಸ್ತಾ ನಮಗೆ?